ಈ ಸೈಕ್ ಪದ ಹುಟ್ಟಿದ್ದು ಅಲ್ಲಿಂದ ಸರ್ ಇವರದೆಲ್ಲ ಒಂದು ಟ್ರೆಂಡ್ ಆಗಿದೆ ಈಗ ನಮ್ಮ ಈಗಿನ ಜನರೇಷನ್ ಫೋನ್ ಮಾಡಿದೆ ಫೋನ್ ಮಾಡಿ ಅವನು ನಿಮ್ಮ ಫ್ರೆಂಡ್ ಕೂಡ ಮಾತಾಡಬೇಕು ಅಂತ ನಮ್ಮ ಅಪ್ಪ ಮಾತಾಡಬೇಕು ಬಡಲೋ ನಿಮ್ಮ ಅಪ್ಪ ಸೈಕ್ ಆಗೋನೆ ಅಂತ ಲೇ ನಾನು ಯಾಕೋ ಸೈಕ್ ಆಗಲಿ ನಾನು ಆರಾಮಾಗಿದ್ದೀನಲ್ಲೋ ಅಂದೆ ಬರ ಇಲ್ಲಿ ಇವನಿಂದಾನೆ ಹುಟ್ಟಿದ್ದದು ನಾಗಾರ್ಜುನ್ ಎಸ್ ಇದು ನಮ್ಮ ಜೊತೆಗೆ ನಾಗಾರ್ಜುನ್ ಕೂಡ ಇದರಲ್ಲಿ ಸಾಹಿತ್ಯ ಬರೆದಿದ್ದಾರೆ ಸೋ ಥ್ಯಾಂಕ್ಸ್ ಟು ನಾಗಾರ್ಜುನ್ ಅಲ್ಲಿ ಸಭಾ ಸಮ್ರಾಟ ಅದೇನು ನಡೀತು ಕರೆಕ್ಟ್ ಆಗಿ ಹೇಳು ಪ್ಲೀಸ್ ಏನು ನಡೀತೆ ಇಲ್ಲ ನಾರ್ಮಲ್ ಆಗಿ ಫ್ರೆಂಡ್ಗೆ ಫೋನ್ ಮಾಡ್ಕೊಡು ಅಂತಂದ್ರು ನಾನೇನು ಮಾಡಿದೆ ಮೈ ಮನೆ ಹತ್ರನೇ ಬಾ ಫೋನಲ್ಲಿ ಏನಕ್ಕೆ ಮಾತಾಡ್ತೀಯಾ ಏಯ್ ಬಾರೋ ಇಲ್ಲಿ ನಮ್ಮ ಅಪ್ಪ ಮಾತಾಡ್ಬೇಕಂತ ಏಯ್ ಹೋಗೋ ನಿಮ್ಮ ಅಪ್ಪ ಸೈಕ್ ಮಾಡ್ತಾರೆ ನಾನು ಬರಲ್ಲ ಅಂತ ನಾನು ಸ್ಪೀಕರ್ ಅಲ್ಲಿ ಇದ್ದೆ ಅದನ್ನ ನೋಡ್ಬಿಟ್ಟು ಇವರು ನೆಕ್ಸ್ಟ್ ದಿನ ಸಾಂಗ್ ಮಾಡೋಣ ಅದನ್ನ ಸರಿ ಇವತ್ತಿನ ಯೂತ್ ಬಾಯಲ್ಲಿ ಬರೋದು ಅಪ್ದಿರ್ ಸೈಕು ಅಮ್ದಿರ್ ಸೈಕು ಫ್ರೆಂಡ್ಸ್ಗಳ ಸೈಕು ಎಲ್ಲ ಕಡೆ ಕೂತ್ಕೊಂಡ್ರೆ ಸೈಕಾ ಕಾಣ್ತಾ ಇದೆ ಸರಿ ಅದನ್ನ ಟ್ರೆಂಡ್ ಆಗಿಡೋಣ ಅನ್ಬಿಟ್ಟು ನಮ್ಮ ಮುಂದೆ ಅಪ್ಪ ಅಂದಿರ್ತಾರೆ ಬರೋ ಆ ಸೈಕ್ ಬೇರೆ ನಮ್ಮ ಅಪ್ಪ ಮನೇಲಿ ಅವನು ಅಂತ ಮಾತಾಡ್ತಾ ಇರ್ತಾರೆ ಸೊ ಮೆಸೇಜ್ ಹಾಕಿರ್ತಾರೆ ಸೈಕ್ ಇಸ್ ದೇರ್ ಡೋಂಟ್ ಕಮ್ ಅಂತ ಸೊ ಹಿಂಗ ಹಂಗೆ ಈ ವರ್ಡ್ ಹುಟ್ಟಿದ್ದು ಆಮೇಲೆ ಈ ಸಾಂಗ್ ಈ ನನಗೆ ಸಲಗ ಬರಿಬೇಕಾದ್ರೂ ಸಾಮ್ರಾಟ್ ನಂಗೆ ತುಂಬ ಸಹಾಯ ಮಾಡಿದ್ದ ಸೇಮ್ ಟೈಮ್ ಭೀಮಾ ಮಾಡಬೇಕಾದ್ರೂ ಫಸ್ಟು ಯಾಕಂದರೆ ಅವ್ನು ತುಂಬ ನ್ಯೂಟ್ರಲ್ ಆಗಿ ಯೋಚನೆ ಮಾಡ್ತಾನೆ ಒಂದು ಯೋಚನೆ ಶಕ್ತಿ ಚೆನ್ನಾಗಿದೆ ನನ್ನ ಮಗ ಅಂತ ಹೊಗಳೋದಲ್ಲ ಅಪ್ಪ ಬೈಕ್ ಇಟ್ಕೊಂಡು ಏನಾದರೂ ಮಾಡು ಅದೊಂದು ಟ್ರೆಂಡ್ ಆಗುತ್ತೆ ಅಂದಿದ್ದ ಸೊ ಅಗೇನ್ ಐ ಆಮ್ ಥ್ಯಾಂಕ್ಫುಲ್ ಟು ಸಾಮ್ರಾಟ್ ಆಲ್ಸೋ ಅವನೇ ಎಲ್ಲ ಬೈಕ್ನ ರೆಡಿ ಮಾಡಿ ಇದನ್ನು ಮಾಡಿಕೊಟ್ಟಿದ್ದು ಸೊ ಹಂಗಾಗಿ ಅವನದೇ ಎಲ್ಲ ಇದು ಉದ್ದೇಶ ಕನ್ನಡ ಚಿತ್ರರಂಗದ ಎಕ್ಸ್ಕ್ಲೂಸಿವ್ ಅಪ್ಡೇಟ್ಸ್ಗಾಗಿ ಡೌನ್ಲೋಡ್ ಮಾಡಿ ಮೈ ಮೂವಿ ಬಜಾರ್ ಮೊಬೈಲ್ ಅಪ್ಲಿಕೇಶನ್ ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪ್ ಸ್ಟೋರ್ನಲ್ಲಿ ಲಭ್ಯ